ಕೆಲವರು ಮಾತಿನಿಂದ ಒಳ್ಳೆಯತನವನ್ನು ಸಂಪಾದಿಸುತ್ತಾರೆ, ಸಿಹಿಯಾದ ಮಾತಿನಿಂದ ಒಳ್ಳೆಯವನು ಎಂಬ ಟ್ಯಾಗ್ ಪಡೆಯುತ್ತಾರೆ, ಮಧುರವಾದ ಮಾತಿನಿಂದ ಮೋಸವನ್ನು ಮಾಡುತ್ತಿರುತ್ತಾರೆ. ಅಂತಹ ವ್ಯಕ್ತಿಯೇ ಈ ಮಹಾನಂದ ನಾಯಕ್. ಹೆಸರು ಕೇಳಿತಾನೆ, ಇವರೇನು ಒಳ್ಳೆಯವರು ಅಂದುಕೊಳ್ಳಬೇಡಿ. ಮೋಸ್ಟ್ ಕ್ಲೆವರೆಸ್ಟ್ ಡೇಂಜರಸ್ ಸೀರಿಯಲ್ ಕಿಲ್ಲರ್. ಪೊಲೀಸರನ್ನು ದಾರಿ ತಪ್ಪಿಸುವುದು ಹಾಗೂ ತಾನು ಸಾಯಿಸುವವರನ್ನು ಒಳ್ಳೆಯ ಮಾತಿನಿಂದ ನಂಬಿಸಿ ಆ ನಂತರ ನಿರ್ಮಾನುಷ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಅವರನ್ನು ಅನುಭವಿಸಿ ಅವರ ಬಟ್ಟೆಯಿಂದನೇ ನೇಣು ಹಾಕಿ ಸಾಯಿಸುತ್ತಾನೆ. ಹೀಗೆ 15 ವರ್ಷದಿಂದ ಸುಮಾರು 18 ಜನರನ್ನು ಸಾಯಿಸಿದ್ದಾನೆ. ಈ ನಂಬರ್ ಇನ್ನೂ ಹೆಚ್ಚು ಇರಬಹುದು. ಪೊಲೀಸರಿಗೆ ಸಿಗದಂತೆ 15 ವರ್ಷ ಮೋಸ ಮಾಡಿದ ತನ್ನ ಹೆಂಡತಿ ಕೂಡ ಅವನೊಬ್ಬ ಹಂತಕ ಎಂದರೆ ಅವಳು ಕೂಡ ಶಾಕ್ ಆಗುವಳು. ಏಕೆಂದರೆ ಹೆಂಡತಿ ಹಾಗೂ ಮಕ್ಕಳನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ಇನ್ನು ಸುತ್ತಮುತ್ತಲಿನವರಿಗೆ ಮಹಾನಾಯಕ್ ಎಂದರೆ ಒಬ್ಬ ಜೆಂಟಲ್ಮ್ಯಾನ್. ಅವನನ್ನು ಇನ್ನೊಂದು ಆಂಗಲ್ ನಲ್ಲಿ ನೋಡಿದ್ರೆ ಅವನು ಕಿಲ್ಲರ್ ಮಹಾನಂದ ನಾಯಕ್. ಈತ ಗೋವಾದ ಶಿರೋದ ಪ್ರಾಂತ್ಯದಲ್ಲಿ ಇದ್ದನು. 1969 ಜನಿಸಿದ ಈತನು ಮೊದಲಿನಿಂದ ಒಳ್ಳೆಯ ವ್ಯಕ್ತಿಯಾಗಿ ಹೆಸರು ಮಾಡಿದ್ದನು. ಮದುವೆ ಆದ ನಂತರ ರಿಕ್ಷಾ ತುಳಿಯುತ್ತಾ ಜೀವನ ಸಾಗಿಸುತ್ತಿದ್ದ. ಆದರೆ 1994 ದರ್ಶನ್ ನಾಯಕ್ ಎಂಬ ಮಹಿಳೆಯೊಂದಿಗೆ ಪರಿಚಯ ಬೆಳೆಸಿಕೊಂಡನು ಮಹಾನಂದ್. ಪ್ರತಿದಿನ ಅವರ ಮನೆಯಿಂದ ಹತ್ತಿರದಲ್ಲಿದ್ದು ತೋಟದಲ್ಲಿ ತನ್ನ ರಿಕ್ಷಾದಲ್ಲಿ ಡ್ರಾಪ್ ಮಾಡುತ್ತಿದ್ದ. ಆ ನಂತರ ಆ ಪರಿಚಯವನ್ನು ಉಪಯೋಗಿಸಿ ದರ್ಶನ್ನು ತನ್ನ ಬಲೆಗೆ ಬೀಳಿಸಿಕೊಂಡನು. ಹಾಗೆ ಆಕೆ ಹತ್ತಿರ ಹಣ ತೆಗೆದುಕೊಳ್ಳುತ್ತಿದ್ದ, ಆಕೆಗೋಸ್ಕರ ಸಣ್ಣ ಪುಟ್ಟ ಗಿಫ್ಟ್ ಗಳನ್ನು ಕೊಡುತ್ತಿದ್ದ. ಆ ನಂತರ ಮದುವೆ ಮಾಡಿಕೊಳ್ಳುತ್ತೇನೆ ಎಂದು ನಂಬಿಸಿ ಮನೆಯಲ್ಲಿ ಹಣ ತೆಗೆದುಕೊಂಡು ಬಾ ಹಾಗೂ ಬಂಗಾರವನ್ನು ಹಾಕಿಕೊಂಡು ಬಾ, ದೂರ ಹೋಗಿ ಚೆನ್ನಾಗಿ ಬದುಕೋಣ ಎಂದು ಹೇಳಿದನು. ನಿನ್ನನ್ನು ಮಹಾರಾಣಿಯಂತೆ ನೋಡಿಕೊಳ್ಳುತ್ತೇನೆ ಎಂದು ಕೂಡ ಹೇಳಿದನು. ಆ ನಂತರ 4-5 ಬಾರಿ ಆಕೆಯನ್ನು ಅನುಭವಿಸಿದನು. ಇನ್ನು ಮದುವೆ ಮಾಡಿಕೊಳ್ಳುವ ಎಂದ ದಿನ ಆಕೆಯನ್ನು ನೇಣು ಹಾಕಿ ಸಾಯಿಸಿಬಿಟ್ಟ, ಆತ್ಮಹತ್ಯೆ ಮಾಡಿಕೊಂಡಂತೆ ಚಿತ್ರಗರಿಸಿದನು. ಇನ್ನು ದುಡ್ಡು ಬಂಗಾರದೊಂದಿಗೆ ಪರಾರಿಯಾದನು. ಪೊಲೀಸ್ ಕೇಸ್ ಆದ ಮೇಲೆ ಪೊಲೀಸರು ಆ ನಂತರ ಅವನದು ತಪ್ಪಿಲ್ಲ ಎಂದು ಕೇಸನ್ನು ತೆಗೆದು ಹಾಕಿದರು. ಇನ್ನು ದರ್ಶನಾಳ ಜೀವನದ ಮಹಾನಂದ್ ಎಂಬ ವ್ಯಕ್ತಿ ಇರುವುದು ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಅಷ್ಟೊಂದು ಸೀಕ್ರೆಟ್ ಆಗಿ ಮೇಂಟೈನ್ ಮಾಡಿದ್ದ. ಆ ನಂತರ ಇಬ್ಬರನ್ನು ಇದೇ ರೀತಿ ಮಾತು ಹೇಳಿ ಅವರ ಹತ್ರ ದುಡ್ಡನ್ನು ತೆಗೆದುಕೊಂಡು ಸಾಯಿಸಿ ಪರಾರಿಯಾಗಿದ್ದ. ಆದರೆ ಪೊಲೀಸ್ ರೆಕಾರ್ಡಿಗೆ ಹತ್ತಿದ್ದು ಮಾತ್ರ 1995 ನಡೆದ ವಸಂತಿ ಗಬ್ಬೆದ ಹತ್ಯೆ ವಿಷಯದಲ್ಲಿ. ಆಕೆಯನ್ನು ಕೂಡ ನಂಬಿಸಿ ಪ್ರೀತಿಯಲ್ಲಿ ಮೈಯಿಳಿಸಿದನು. ಅವರೆಲ್ಲ ಬಡವರ ಕುಟುಂಬದ ಮಕ್ಕಳೇ. ಆದರೆ ಮಹಾನಂದ ನಾಯಕ್ ನೋಡಲು ಚೆನ್ನಾಗಿದ್ದ, ಮಾತು ಕೂಡ ಚೆನ್ನಾಗಿ ಮಾತನಾಡುತ್ತಾನೆ. ಅದಕ್ಕಿಂತ ಒಳ್ಳೆಯ ವ್ಯಕ್ತಿ ಎಂಬ ಹೆಸರು ಇದೆ. ಆದರೆ ಇವನು ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ತಿಳಿದುಕೊಂಡ ಮೇಲೆ ಸಾಯಿಸಲು ರೆಡಿಯಾಗುತ್ತಾನೆ. ಏಕೆಂದರೆ ಅವರ ಫ್ಯಾಮಿಲಿಗೆ ಹಣ ಇದ್ದರೆ ಪೊಲೀಸ್ ಕೇಸ್ ಇಟ್ಟು ಜೈಲಿಗೆ ಕಳುಹಿಸುತ್ತಾರೆ ಎಂದು. ಅದಕ್ಕೆ ಮಿಡಲ್ ಕ್ಲಾಸ್ ಹುಡುಗರನ್ನು ಸೆಲೆಕ್ಟ್ ಮಾಡಿಕೊಳ್ಳುತ್ತಾನೆ. ಇನ್ನು 3 ತಿಂಗಳ ಕಾಲದಿಂದ ವಾಸಂತಿ ಎಂಬ ಹುಡುಗಿ ಹಿಂದೆ ಬಿದ್ದಿದ್ದ. ಪ್ರೀತಿಸುತ್ತೇನೆ ಎಂದು ಆಕೆಗೆ ಮಾಯದ ಮಾತುಗಳನ್ನು ಹೇಳಿದನು. ಸಿನಿಮಾಗಳಿಗೆ ಕರ್ಕೊಂಡು ಹೋಗಿ ಆಕೆಯನ್ನು ಅನುಭವಿಸಿದನು. ಆ ನಂತರ ಮದುವೆ ಮಾಡಿಕೊಳ್ಳೋಣ ಎಂದು ಹೇಳಿ ಒಳ್ಳೆ ಬಟ್ಟೆ ಹಾಕಿಕೊಂಡು ಬ್ಯಾಗ್ ತೆಗೆದುಕೊಂಡು ಬರಬೇಕಾಗಿ ಹೇಳಿದನು. ಆಕೆ ಕೂಡ ನಿಜ ಎಂದು ನಂಬಿದಳು. ಮತ್ತೆ ಅದೇ ಸೀನ್. ನಿರ್ಮಾನುಷ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ರಾತ್ರಿಯ ಸಮಯದಲ್ಲಿ ಟ್ರೈನ್ ಹತ್ತಿ ಪರಾರಿಯಾಗೋಣ ಎಂದು ಮನುಷ್ಯರು ಬರದ ಬೆಟ್ಟದ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ರಾತ್ರಿಯೆಲ್ಲ ಆಕೆಯನ್ನು ಅನುಭವಿಸಿ ಆ ನಂತರ ಆಕೆ ಹಿಂದೆಂದು ಬಂದು ಆಕೆಯನ್ನು ಘೋರವಾಗಿ ಹತ್ಯೆ ಮಾಡಿ ಕಾಲುವೆಗೆ ಬಿಸಾಕಿರುತ್ತಾನೆ. ಆ ನಂತರ ದುಡ್ಡು ಹಾಗೂ ಬಂಗಾರದೊಂದಿಗೆ ಪರಾರಿಯಾದ. ಹೀಗೆ ಸುಮಾರು 1994 2009 ಈ ಹತ್ಯೆಕಾಂಡ ನಡೆಯುತ್ತಲೇ ಇತ್ತು. ಕೇವಲ 9 ಮಿಸ್ಸಿಂಗ್ ಕೇಸ್ಗಳು ಮಾತ್ರ ನಮೂದಿಸಿದ್ದವು. ಇನ್ನು ವಿಚಾರಣೆ ಮಾಡಿದ ಪೊಲೀಸರು ಯಾವುದೇ ಆಧಾರಗಳು ಇಲ್ಲದ ಕಾರಣ ಮನೆಯಿಂದ ಓಡಿ ಹೋಗಿರಬಹುದು ಎಂದುಕೊಂಡರು. 2007 ದೀಪಾಲಿ ಎಂಬ ಹುಡುಗಿ ಕಾಣಿಸುತ್ತಿಲ್ಲವೆಂದು ಆಕೆ ತಂದೆ ಜೋಕದೂರ್ ದೂರು ಕೊಟ್ಟಿದ್ದನು. ಅಷ್ಟೇ ಅಲ್ಲ, 80,000 ಕ್ಯಾಶ್ ಹಾಗೂ ಸುಮಾರು 2 ಲಕ್ಷ ಬೆಲೆ ಬಾಳುವ ಬಂಗಾರವನ್ನು ತೆಗೆದುಕೊಂಡು ಬಾಯ್ ಫ್ರೆಂಡ್ ಜೊತೆ ಮುಂಬೈ ಹೋಗುತ್ತಿದ್ದೇನೆ ಎಂದು ಲೆಟರ್ ನಲ್ಲಿ ಬರೆದಿದ್ದನ್ನು ಪೊಲೀಸರಿಗೆ ತೋರಿಸಿದ್ದನು. ಇದರಿಂದ ಪೊಲೀಸರು ಇದರಲ್ಲಿ ಮಾಡುವುದೇನಿದೆ, ಪ್ರೀತಿಯ ಮದುವೆ ಮಾಡಿಕೊಂಡಿರುತ್ತಾರೆ, ಆಕೆ ಸ್ವಯಂ ಲೆಟರ್ ಬರೆದ ಮೇಲೆ ನಾವು ಮಾಡುವುದೇನಿದೆ ಎಂದು ಹೇಳಿದ ಮೇಲೆ ತಂದೆ ತಾಯಿ ಕೂಡ ಆಸೆ ಬಿಟ್ಟರು. ನಿಜವಾಗಿಯೂ ಮುಂಬೈಗೆ ಹೋಗೋಣ ಎಂದು ಓದಿಕೊಳ್ಳುತ್ತಿದ್ದ ಹುಡುಗಿಯನ್ನು ತನ್ನ ಮಾಯ ಮಾತಿನಿಂದ ಮುಂಬೈಗೆ ಕರೆಸಿದ್ದ. ಆ ದಿನ ರಾತ್ರಿ ಪಾಟೋರ ಎಂಬ ನಿರ್ಮಾನುಷ ಪ್ರದೇಶಕ್ಕೆ ಕರೆಸಿ ಆ ನಂತರ ಸಾಯಿಸಿ ಟನಲ್ಗೆ ಬಿಸಾಕಿದನು. ಬಾಡಿ ದೊರಕಿದರೂ ಆಧಾರಗಳು ಮಾತ್ರ ದೊರೆಯಲಿಲ್ಲ. ಅಷ್ಟೊತ್ತಿಗೆ ರಿಕ್ಷಾದಿಂದ ಆಟೋ ರೇಂಜ್ಗೆ ಬಂದಿದ್ದ ಮಹಾನಂದ್ ಎಲ್ಲಿಯೂ ತನ್ನ ಆಟೋ ಕಾಣಿಸದಂತೆ ಕತ್ತಲಲ್ಲೇ ಜನಗಳ ಮಧ್ಯೆ ಮಾತನಾಡುತ್ತಿದ್ದ. ಯಾರು ಜನ ಇಲ್ಲದ ಪ್ರದೇಶದಲ್ಲಿ ಅವರ ಜೊತೆ ಮೀಟ್ ಆಗುತ್ತಿದ್ದ. ಹಾಗೆ 2009 ಯೋಗಿತ ಎಂಬ ಹುಡುಗಿಯನ್ನು ತೋಟದಲ್ಲಿ ನೇಣು ಹಾಕಿ ದುಡ್ಡು ಹಾಗೂ ಬಂಗಾರವನ್ನು ಎತ್ತಿಕೊಂಡು ಹೋಗಿದ್ದ. ಒಂದು ಕಡೆ ಈ ಕೇಸ್ ವಿಚಾರಣೆ ನಡೆಯುತ್ತಿರುವಾಗ ಮಹಾನಂದ್ ಒಂದು ತಪ್ಪು ಮಾಡಿದನು. ಮಹಾನಂದ್ ಹೆಂಡತಿಯ ಸ್ನೇಹಿತೆ ಸೆಪ್ಟೆಂಬರ್ ನಲ್ಲಿ ಅವರ ಮನೆಗೆ ಬಂದಿದ್ದರು. ಆಕೆ ತುಂಬಾ ಸುಂದರವಾಗಿದ್ದಳು. ಆಕೆಯನ್ನು ಕೂಡ ಅನುಭವಿಸಿ ದುಡ್ಡು ಬಂಗಾರವನ್ನು ಕಬಳಿಸಬೇಕೆಂದುಕೊಂಡಿದ್ದ. ಆದರೆ ಸಿಕ್ಕಿ ಹಾಕಿಕೊಳ್ಳುತ್ತೇನೆ ಎಂಬ ಭಯದಿಂದ ದೂರ ಸರಿದಿದ್ದ. ತನ್ನ ಹೆಂಡತಿ ಹೊರಗೆ ಹೋದ ಸಮಯದಲ್ಲಿ ಅವರ ಇದ್ದ ಮನೆಯಲ್ಲಿ ಆಕೆಯನ್ನು ಹೆದರಿಸಿ ರೇಪ್ ಮಾಡಿದನು. ಇದರಿಂದ ಆಕೆ ಯಾರಿಗೂ ಹೇಳದೆ ಮನೆಯಿಂದ ಹೊರಟು ಹೋಗಿದ್ದಳು. ದಿನ ಕಳೆದಂತೆ ಹೆಂಡತಿಯ ಸಹಾಯದಿಂದ ಅವಳ ನಂಬರ್ ಅನ್ನು ಪಡೆದನು. ಆಕೆಗೆ ಕಾಲ್ ಮಾಡಿ ತನ್ನ ಹೆಂಡತಿ ಊರಿಗೆ ಹೋಗಿದ್ದಾಳೆಂದು ನೀನು ಬರಬೇಕೆಂದು ಕಾಲ್ ಮಾಡಿ ವೇದಿಸುತ್ತಿದ್ದ. ಆಕೆ ತಡೆಯಲಾರದೆ ಹಾಗೆ ಪೊಲೀಸರಿಗೆ ದೂರು ಕೊಟ್ಟಳು. ಅವನನ್ನು ಅರೆಸ್ಟ್ ಮಾಡಲು ಮನೆಗೆ ಹೋದರೆ ಪರಾರಿಯಾಗಿದ್ದ. ಆ ನಂತರ ಪಾಂಡವಪುರದಲ್ಲಿ ಅವನನ್ನು ಅರೆಸ್ಟ್ ಮಾಡಿ ವಿಚಾರಣೆ ನಡೆಸಿದರು. ಏನು ಗೊತ್ತಿಲ್ಲದ ಪೊಲೀಸರು ಸುಮ್ಮನೆ ನೀನು ಹತ್ಯೆಗಳನ್ನು ಕೂಡ ಮಾಡಿದ್ದೀಯೇ ಎಂದು ನಮ್ಮ ಹತ್ತಿರ ಆಧಾರಗಳಿವೆ ಇದೆ ಎಂದು ಹೆದರಿಸಿ ವಿಚಾರಣೆ ಮಾಡಿದರು. ವಾಸ್ತವವಾಗಿ ಅವರ ಬಳಿ ಯಾವುದೇ ಆಧಾರಗಳು ಇರಲಿಲ್ಲ. ಮಿಸ್ ಆಗಿದ್ದ ಒಬ್ಬ ಯುವತಿಯ ಫೋಟೋ ತೋರಿಸಿ ಏನು ಮಾಡಿದೆಂದು ಪೊಲೀಸ್ ಸ್ಟೈಲ್ ನಲ್ಲಿ ಕೋಟಿಂಗ್ ಕೊಟ್ಟರು. ಇದರಿಂದ ಹೆದರಿದ್ದ ಆತ ಆ ಹುಡುಗಿಯ ಬಗ್ಗೆ ನನಗೆ ಗೊತ್ತಿಲ್ಲ, ನಾನು ಸಾಯಿಸಿದ್ದು ಬೇರೆ ಹುಡುಗಿಯನ್ನೆಂದು ಹೇಳಿದನು. ಒಂದು ಸರಿಯಾಗಿ ಪೊಲೀಸರು ಶಾಕ್
ಹಾಕಾದರು. ನಾನು ಸುಮಾರು 13 ಹುಡುಗಿಯರನ್ನು ಅನುಭವಿಸಿ ಅವರನ್ನು ಕೊಂದಿದ್ದೇನೆ, ದರೋಡೆ ಮಾಡಿದ್ದೇನೆ, ಅವರನ್ನು ಸಾಯಿಸಿದ್ದೇನೆ ಎಂದು ಒಪ್ಪಿಕೊಂಡನು. ಈ ವಿಷಯ ಹೇಗೋ ಮೀಡಿಯಾಗೆ ಗೊತ್ತಾಯಿತು. ಹಾಗೆ ಪಕ್ಕದ ಮನೆಯವರಿಗೆ ಗೊತ್ತಾಗಿ ಮಹಾನಂದ್ ಮನೆಯವರನ್ನು ಜನರು ಸುಟ್ಟು ಹಾಕಿದರು. ಮಹಾನಂದ್ ಮಾಡಿದ ಎಲ್ಲಾ ಹತ್ಯೆಗಳು ಆಚೆ ಬಂದವು, ಆದರೆ 10 ವರ್ಷಗಳ ಹಿಂದೆ ಮಾಡಿದ ವ್ಯಕ್ತಿಗಳ ವಿವರಗಳು ನನಗೆ ನೆನಪಿಲ್ಲ ಎಂದು ಹೇಳಿದನು. ಅಂದರೆ ಲೀಸ್ಟ್ ನಲ್ಲಿ ಇನ್ನೂ ಇದೆ ಅಂತ ಅರ್ಥ ಮಾಡಿಕೊಂಡರು ಪೊಲೀಸರು. ಎಷ್ಟು ಕಷ್ಟಪಟ್ಟರು, ಹಳೆಯ ಕೇಸ್ಗಳಲ್ಲಿ ಆಧಾರಗಳು ಸಿಗಲಿಲ್ಲ. ಇದರಿಂದ ಸುಮಾರು 7 ಕೇಸುಗಳಲ್ಲಿ ನಿರ್ದೋಷಿಯಾಗಿ ಆಚೆ ಬಂದ ಮಹಾನಂದ್. ಆದರೆ 2007 ದೀಪಾಲಿ ಕೇಸ್ನಲ್ಲಿ ಆಕೆ ಬಂಗಾರವನ್ನು ಮಾರಿದ ಅಂಗಡಿಯವನನ್ನು ಪೊಲೀಸರು ಟ್ರೇಸ್ ಮಾಡಿದರು. ಇನ್ನು ತನ್ನ ಹೆಂಡತಿಯ ಸ್ನೇಹಿತನು ರೇಪ್ ಮಾಡಿದ ಕೇಸ್ನಲ್ಲಿ ಈತನಿಗೆ ಜೀವವಾದಿ ಶಿಕ್ಷೆವಾಯಿತು. ಒಟ್ಟಾಗಿ ಮಹಾನಂದ್ ಜೀವನವೆಲ್ಲ ಇನ್ನು ಜೈಲಿನಲ್ಲಿ ಎನ್ನುವುದು ಖಚಿತ. ಇಂತಹ ನೀಚನಿಗೆ ಇದೇ ಸರಿಯಾದ ಶಿಕ್ಷೆ. ಇದರ ಬಗ್ಗೆ ನಿಮಗೆ ಏನನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ನಿಮಗೆ ಈ ವಿವರಣೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು.